ಏನ್ ಚಿಕ್ಕಪ್ಪ, ಆ ಗುಳಿ ನನ್ ಮಗ ಬಂದವನಂತ ಸೀನಂತವ ಹೇಳ್ದಂತೆ ಇಡೀ ಜಾತ್ರೆ ಹುಡುಕಿದಾಯ್ತು. ಅವನ ಎಲ್ಲೂ ಸಿಗ್ತಾನಲ್ಲ, ಯಾರನ್ನ ನೋಡ್ಬಿಟ್ಟು ಕನ್ಫ್ಯೂಸ್ ಮಾಡ್ಕೋಬಿಟ್ಟು. ನಾನೇ ಕನ್ಫ್ಯೂಸ್ ಮಾಡ್ಕೊಳ್ಳಿ, ನಾನೇ ಕಣ್ಣಾರೆ ನೋಡಿದೀನಿ. ಅವನು ಇಲ್ಲೇ ಎಲ್ಲೋ ಗುಂಪಲ್ಲಿ ಇರ್ತಾನೆ, ಅವನ್ ಎಲ್ಲೂ ಹೋಗಕ್ ಬಿಡ್ಬೇಡಿ, ಹೋಗಿ ಸರಿಯಾಗಿ ಹುಡುಕಲ್ಲ. ಬಲೂನ್ ಅಂತೆ ಬಲೂನ್, ಸುಮ್ನೆ ಡ್ಯಾನ್ಸ್ ನೋಡಲ್ಲಿ ಬೀಡಿಗೆ ಕಾಸಿಲ್ಲ ಅಂತ ಸಾಯ್ತಾ ಇದ್ದೀನಿ. ಬಲೂನ್ ನೋಡಲ್ಲಿ ಬಂದ್ಬಿಟ್ಟು ಹೆಂಡತಿ ಜೊತೆ ಬಾರಿ ಬೆರೀತಾವ್ನ, ಅವನ್ನ ಚೆನ್ನಾಗಿರ ಬಿಡ್ಬಾರ್ದು ಅಷ್ಟೇ. ಹೌದೌದು, ಕೂದ ಕೊಡ್ಬೇಕು ಕೂದ. ಪೆನ್ನು ಪೇಪರ್ ರೆಡಿ ಮಾಡೋ. ಕುಲುಕಬೇಡ ಕುಲುಕಬೇಡ ಸಿಲುಕು, ನೀ ಕುಲುಕೆ ಕುಂಚೆ ಯಾಕಂತ ಹೇಳಿ ಕುಲುಕು. ಬಳುಕಬೇಡ ಬಳುಕಬೇಡ ಸಿಲುಕು, ಬಂದೆ ಹೇಳ್ಬಿಟ್ಟು ಹೋಗಿ ಬಳುಕು. ನನ್ ಡಾನ್ಸ್ ಮೆಚ್ಚಿ 500 ರೂಪಾಯಿ ಕೊಟ್ಟಿರೋ ಪಂಚಾಯತಿ ಪರಮೇಶಿ ಅವ್ರಿಗೆ ಧನ್ಯವಾದಗಳು. ಎಲ್ಲಿದ್ದೀರಾ ಪಂಚಾಯತಿ ಪರಮೇಶಿ ಮಾಮಾ? ಸತ್ಯವಾಗ್ಲಿ ಕಣೆ, ದೇವರಾಣಿಗೂ ನಾನು ಅವಳಿಗೆ 500 ರೂಪಾಯಿ ಕೊಟ್ಟಿಲ್ಲ ಕಣೆ. ಲೇ ಪಂಚಾಯತಿ ಅಕ್ಕಿ ತಗೊಳಕ್ ಹೋಗ್ತಾ ಇಲ್ಲ, ಬಿಟ್ಟೆ ಅವಳಿಗೆ 500 ರೂಪಾಯಿ ಕೊಟ್ಟಿದ್ಯಾ, ಏನ್ ನಿನ್ ಹೆಂಡತಿ ಕೇಳಲ್ವ ಅಂತ. ಅದೇ ಪಿಟಿಂಗು, ಅದೇ ವಾಯ್ಸ್, ಇಲ್ಲೇ ಎಲ್ಲ ಬಂದು ಸೇರ್ಕೊಂಡ್ಬಿಟ್ಟವಲ್ಲ ಬಾ. ಓಹೋ, ಈ ಮಿಟಕ್ ನಾಡಿಗೆ ಇನ್ನಾಮ್ ಕೊಡುಕೆ ಆ ಚಂದ್ರಿತಾವ 500 ರೂಪಾಯಿ ಸಾಲ ತಕ ಬಂದ ನೀನು. ನಿನ್ ಮನೆಗೆ ನಿನ್ ಮಾಡ್ತೀನಿ ನೋಡಿ, ಏ ಮನೆಗೆ ಹೋಗಲ್ಲ ನೋಡ್ಕೊಂಡ್ ನೋಡಿ. ವಕೀಲರು ನೋಡಿದೆ, ಕೋರ್ಟ್ಗೂ ಹೋಗಿದೆ, ಡೈವರ್ಸ್ ಕೊಡಿಸ್ಬಿಟ್ರಲ್ಲಪ್ಪ. ಸ್ವಂತ ಕಾಸು ಖರ್ಚು ಮಾಡಿ ನನ್ನ ಸಂಸಾರ ಹೊಡೆಯೋದ್ರಾಗ ನಿಮ್ಗೆ ಏನರೂ ಆಯ್ತೆ ಸುಖ?